ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ ಶರಣಯ್ಯಪ್ಪ స్వామి శరణం స్వామి శరణం. ఈరోజు కూడలి సంఘంలో ఒక పెద్ద కార్యక్రమం అక్కడ ఏర్పాటు చేసినందుకు వెళ్ళే దారిలో రాయచూరు మా అమ్మగారి పుట్టినిల్లు కృష్ణ పక్కనే మేము రాయచూరులో ఆడి పాడి పెరిగిన వాళ్ళం కాబట్టి ఈరోజు రాయచూరుకు రావడం జరిగింది. ఉత్తరా నక్షత్రం సందర్భంగా రాయచూరులో 22వ తారీఖు నాడు ఒక నీ గానమే నా ప్రాణం అనే 63వ వేదిక రాయచూరులో నిర్వహిస్తున్నాం. దానికి ఈరోజు అన్ని దేవస్థానాలు పరిశీలన చేయడం జరిగింది. వర్షాకాలం వీటన్నిటికీ దృష్టిలో పెట్టుకొని మనం ఎక్కడ చేస్తే బాగుంటుందని స్థానికుల నిర్ణయానికి వదిలేస్తున్నాం. అందుకని వాళ్ళు ఎక్కడ నిర్ణయించినా కూడా ఈ వర్షాకాలాన్ని దృష్టిలో పెట్టుకొని, ఎందుకంటే ఈ మధ్యకాలంలో విపరీతమైన వర్షాలు రావడం వల్ల ఈ కార్యక్రమం ఏంటంటే ఉదయం 5 గంటల నుంచి ప్రారంభమైన కార్యక్రమం రాత్రి 10 గంటల దాకా జరుగుతుంది. వేదిక మార్చలేము, వేదిక మార్చలేము, వేదికని ఇంకో దగ్గర తీసుకెళ్ళలేము. అందుకని చెప్పేసి వచ్చిన వాళ్ళకు అవకాశం ఉండాలి, పార్కింగ్ ఉండాలి. 4 రాష్ట్రాల జనాలు ఇక్కడ వస్తారు. ఇలాంటి వాళ్ళందరికీ కూడా అనుకూలంగా ఉండాలని చెప్పేసి ఒక చక్కటి వాతావరణంతో స్థానిక గురుస్వాములు, స్థానిక దేవాలయ ధర్మకర్తలందరూ కూడా ఏకతాటిపై వచ్చేసి మనం రాయచూరులో ఉన్న అయ్యప్ప భక్తులకు ఏకం చేయడానికి ఇదొక కార్యక్రమాన్ని మనం ఏర్పాటు చేశాం కనుక మీరందరూ కూడా ఈ కార్యక్రమానికి సహృదయంతో, పెద్ద మనసుతో, అయ్యప్ప అంటే ఏకత్వం అనే ఒక భావనతో ఇదంతా మీరు తీసుకొస్తారని ఆశిస్తూ అందరికీ కూడా 22వ తారీఖు నీ గానమే నా ప్రాణం 63వ వేదికకు సాదరపూర్వక స్వాగతం. నా పేరు రాజు దేశపాండే, అఖిల భారత అయ్యప్ప దీక్షా ప్రచార సమితి ವ್ಯವಸ್ಥಾಪಕ ಅಧ್ಯಕ್ಷರು. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ನಾವು ಇಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರಾಯಚೂರಿನ ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ನಾವು ಇಲ್ಲಿ ಮುನ್ನೂರು ಕಾಪು ಸಮಾಜದ ಇದೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಮತ್ತು ನಮಗೆ ಉತ್ತರ ನಕ್ಷತ್ರ ಜಾತಕದ ಒಂದು ಪೂಜೆ ಮಾಹಿತಿಯನ್ನು ನಮ್ಮ ರಾಜು ಗುರುಸ್ವಾಮಿ ಅಂದರೆ ಹೈದರಾಬಾದಿಂದ ಇವತ್ತು ಇಲ್ಲಿಗೆ ಬಂದು ನಮಗೆ ಇದರ ಎಲ್ಲ ಮಾಹಿತಿ ನೀಡಿ ಪ್ರತಿ ತಿಂಗಳ ಉತ್ತರ ನಕ್ಷತ್ರ ಜಾತಕದಂದು ಅಂದರೆ ಅಯ್ಯಪ್ಪ ಹುಟ್ಟಿದ ಜನ್ಮದಿನದ ಅಂಗವಾಗಿ ನೀವೆಲ್ಲರೂ ಅಂದಿನ ದಿನ ಪಡಿಪೂಜೆ ಮತ್ತು ಅಯ್ಯಪ್ಪ ಪೂಜೆ ಎಲ್ಲ ಕಾರ್ಯಕ್ರಮ, ಅನ್ನದಾನ ನಿಮಗೆ ಶಕ್ತಿ ಎಷ್ಟಾಗುತ್ತೆ ಅದ್ರ ಪ್ರಕಾರ ನೀವು ಮಾಡಿ ಅಂತೇಳಿ 3 ದೇವಸ್ಥಾನಗಳಿಗೆ ಇವತ್ತು ಅವರು ಹೋಗಿ ಎಲ್ಲ ಕಡೆ ನೋಡಿ ಆಮೇಲೆ ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಗುರು ಸ್ವಾಮಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಅತ್ಯಮೂಲ್ಯವಾದಂಥ ಈ ಒಂದು ಪೂಜೆ ಕಾರ್ಯಕ್ರಮವನ್ನು ಇವತ್ತು ನೀಡಿದ್ದಕ್ಕೆ ಧನ್ಯವಾದಗಳು, ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ, ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಾವೆಲ್ಲರೂ ರಾಯಚೂರಿನಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಒಗ್ಗೂಡಲಿಕ್ಕೆ ಇದು ಒಂದು ಅವಕಾಶ ಬಂದಿದೆ. ಆಮೇಲೆ ನಮಗೆ ಮುಂಚೆ ಇದು ಉತ್ತರ ನಕ್ಷತ್ರ ಜಾತಕದ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ. ಅಮಾವಾಸ್ಯೆ, ಹುಣ್ಣಿಮೆ ಅಂತ ಇಲ್ಲ ಪ್ರತಿ ಶನಿವಾರ ಅಂತ ನಾವೆಲ್ಲ ಭಜನೆ ಕಾರ್ಯಕ್ರಮಗಳು, ಪಡಿಪೂಜೆಗಳು ಪ್ರತಿ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನೆರವೇರಿಸ್ತಾ ಬಂದಿದ್ದೇವೆ. ಈಗ ಆ ಸಮಯ ಬಂದಿದೆ ಮತ್ತು ನೀ ಗಾನಮೇ ನಾ ಪ್ರಾಣಂ ಅಂತ ಇದೊಂದು ಟೈಟಲ್ ಮೂಲಕ ನಮ್ಮ ರಾಜು ಗುರುಸ್ವಾಮಿ ದೇಶಪಾಂಡೆ ಗುರುಸ್ವಾಮಿ ಅವರು ತಂದಿದ್ದಾರೆ. ಅದನ್ನು ಈಗ ಈ ಜೂನ್ ತಿಂಗಳ 22ನೇ ತಾರೀಕು ಎಲ್ಲಿ ಮಾಡಬೇಕೆಂಬುದು ನಾವೆಲ್ಲ ಕುಂತು ಎಲ್ಲ ಗುರುಸ್ವಾಮಿಗಳ ಮುಂದೆ ಚರ್ಚೆ ಮಾಡ್ತೀವಿ. ಇದು ಇಲ್ಲಿ ಮಾಡಬೇಕಾ, ಅಲ್ಲಿ ಮಾಡಬೇಕಾ, ಇನ್ನೊಂದು ಕಡೆ ಮಾಡಬೇಕೆಂಬುದು ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡಿ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅತಿ ಜಾಗೃತರಾಗಿ ಮತ್ತು ಜಿಲ್ಲೆಯ ಸಮಸ್ತ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು, ಎಲ್ಲ ಪೀಠದ ಆಶ್ರಮದ ಗುರುಸ್ವಾಮಿಗಳಿಗೆ ನಾವು ವಿನಂತಿ ಮಾಡ್ತೀವಿ. ಅಂದು ನಾವು ಯಾವ ಡೇಟ್ 22ಕ್ಕೆ ನಾವು ಡಿಸೈಡ್ ಮಾಡ್ತೀವೋ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ ಮತ್ತು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಮತ್ತು ಎಲ್ಲರಿಗೆ ವೇದಿಕೆ ಕಾರ್ಯಕ್ರಮ ನಮ್ಮ ರಾಜು ದೇಶಪಾಂಡೆ ಗುರುಸ್ವಾಮಿ ಅವರು ಅವತ್ತು ನೆರವೇರಿಸ್ತಾರೆ ಮತ್ತು ಅವ್ರದ್ದು ಪ್ರವಚನ ಇರ್ತದೆ. ನಾನು ಬಿಜಾಪುರ್ನಲ್ಲಿ ಅವರ ಒಂದು ಸ್ಪೀಚ್ ಕೇಳಿದ್ದಕ್ಕೆ ಬಹಳ ಇಂಪ್ರೆಸ್ ಆಗಿದ್ದೆ. ನಾನು ಭಾಳ ಇನ್ಸ್ಪಿರೇಷನ್. ಅವ್ರ ಸ್ಪೀಚಿಂದ ನೀವು ಕೇಳಿಲ್ಲ, ಬರೀ ಅವ್ರ ಮಾತು ಕೇಳಿದ್ರಿ. ಅವರೊಂದು ಸ್ಪೀಚ್, ಅವರು ಮಾಡ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೀಕ್ಷೆ ಮತ್ತು ಯಾವ ರೀತಿ ನಾವು ನಡ್ಕೊಳ್ಬೇಕಂತ ಇಲ್ಲಿ ಶಬರಿಮಲೆಯಿಂದ ಹಿಡಿದು ಇಲ್ಲಿವರೆಗೆ ಅವರು ನಡೆದು ಬಂದಂಥ ಹಾದಿ ನಮಗೆಲ್ಲ ಮಾರ್ಗದರ್ಶನ ಮಾಡಲಿದ್ದಾರೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಮಗೋಸ್ಕರ ಅಲ್ಲಿಂದ ತಾವೇ ಸ್ವತಃ ಬಂದಿದ್ದಾರೆ. ನಾವು ಯಾರೂ ಅವರಿಗೆ ಸ್ವಾಗತ ಮಾಡಿಲ್ಲ, ಕರೆದಿಲ್ಲ. ಅಂದರೆ ನಮ್ಮದು ಇದೆಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳ ಸೌಭಾಗ್ಯ. ಮತ್ತು ಏನೋ ಅಯ್ಯಪ್ಪ ಸ್ವಾಮಿ ದೇವರು ನಮಗೆ ಯಾವುದೋ ರೀತಿ ಒಂದು ಏನೋ ಮುನ್ಸೂಚನೆ ಕೊಡ್ತಾ ಇದ್ದಾರೆ, ನೀವು ಈ ರೀತಿ ಇರಬೇಕು, ಈ ರೀತಿ ಮಾಡಬೇಕಂತೇಳಿ ಆ ಭಗವಂತ ನಮಗೆ ಇವ್ರ ಮೂಲಕ ಮುನ್ಸೂಚನೆ ಕೊಟ್ಟಿದ್ದಾನೆ. ಅದನ್ನು ನಾವೆಲ್ಲರೂ ಸ್ವಾಗತ ಮಾಡ್ತೀವಿ, ಸ್ವೀಕಾರ ಮಾಡ್ತೀವಿ. ಮತ್ತು ಈ ಕಾರ್ಯಕ್ರಮ ನಾವೆಲ್ಲರ ಸಮಕ್ಷಮದಲ್ಲಿ ನಾವೆಲ್ಲರೂ ಸೇರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಳ್ತೇವೆ ಅಂತ ಇವತ್ತಿನ ದಿವಸ ಮಾತು ಕೊಡ್ತಾ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ.